ಎಎನ್ಎಂ ಆರ್ ನ್ಯೂಸ್ಗೆ ಸ್ವಾಗತ. ಸಮಸ್ಯೆ ಅಭಿವೃದ್ಧಿಗೆ ಆದ್ಯತೆ ನೀಡುವೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಅಂತರ್ಜಲ ವೃದ್ಧಿ ಹಾಗೂ ಕೈಗಾರಿಕೆಗಳ ಸ್ಥಾಪನೆಗೆ ಆದ್ಯತೆ ನೀಡಲಾಗುವುದು ಎಂದು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹೇಳಿದರು. ಅವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಭಾನುವಾರ ಮೊದಲ ಬಾರಿ ಕ್ಷೇತ್ರಕ್ಕೆ ಆಗಮಿಸಿದಾಗ ತಾಲೂಕಿನ ಕೈವಾರದಲ್ಲಿ ನಡೆದ ಅದ್ದೂರಿ ಸಂಭ್ರಮೋತ್ಸವ ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಕ್ಷೇತ್ರದ ಜನರು ನನ್ನ ಮೇಲೆ ನಂಬಿಕೆ ಇಟ್ಟು ಅತ್ಯಧಿಕ ಮತಗಳ ಅಂತರದಿಂದ ಜಯಗಳಿಸುವಂತೆ ಮಾಡಿದ್ದರಿಂದ ಸಚಿವನಾಗಲು ಸಾಧ್ಯವಾಯಿತು. 30 ವರ್ಷಗಳ ಹಿಂದೆ ನಮ್ಮ ತಂದೆ ಚೌಡರೆಡ್ಡಿ ಸಚಿವರಾಗಿದ್ದರು. ಈಗ ಮತ್ತೆ ನಮ್ಮ ಕುಟುಂಬಕ್ಕೆ ಸಚಿವ ಸ್ಥಾನ ಒಲಿದು ಬಂದಿದೆ. ರಾಜಕೀಯವಾಗಿ 10 ವರ್ಷಗಳ ಹಿನ್ನಡೆ ಆಗಿದ್ದರಿಂದ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಹಿನ್ನಡೆ ಕಾಣುವಂತಾಗಿದೆ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರ ಸಹಕಾರದಿಂದ ಸಮಗ್ರ ಅಭಿವೃದ್ಧಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ವಿವರಿಸಿದರು. ಕ್ಷೇತ್ರದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಯುವಕ ಯುವತಿಯರು ನಿರುದ್ಯೋಗಿಗಳಾಗಿದ್ದಾರೆ. ಇತ್ತೀಚೆಗೆ ವ್ಯವಸಾಯದಲ್ಲಿ ಲಾಭವಿಲ್ಲದೆ ನಷ್ಟವನ್ನು ಅನುಭವಿಸುವಂತಾಗಿದೆ. ಜನರಿಗೆ ಪರ್ಯಾಯವಾಗಿ ಬದುಕನ್ನು ಕಟ್ಟಿಕೊಳ್ಳಲು ಮಾರ್ಗದರ್ಶನ ಮಾಡಬೇಕಾಗಿದೆ. ಹಾಗಾಗಿ ತ್ವರಿತವಾಗಿ ಕೈಗಾರಿಕೆಗಳ ಸ್ಥಾಪನೆ ಆಗಬೇಕಾಗಿದೆ. ಬುಧವಾರವೇ ಕೈಗಾರಿಕೆ ಇಲಾಖೆಯ ಸಿಇಒ ಸಭೆ ನಿಗದಿ ಮಾಡಿದ್ದೆ. ವಿಧಾನಸಭೆ ಅಧ್ಯಕ್ಷರ ಆಯ್ಕೆ ಹಾಗೂ ಅದೇ ದಿನ ತುರ್ತಾಗಿ ದೆಹಲಿಗೆ ಹೋಗಬೇಕಾಗಿದ್ದರಿಂದ ಸಭೆಯನ್ನು ರದ್ದು ಮಾಡಬೇಕಾಯಿತು. ಶೀಘ್ರದಲ್ಲೇ ಮತ್ತೆ ಸಭೆಯನ್ನು ನಿಗದಿ ಮಾಡಿ ಚರ್ಚೆಯನ್ನು ನಡೆಸುತ್ತೇನೆ ಎಂದು ವಿವರಿಸಿದರು. ತಾಲೂಕಿನ ಮಸ್ತೆನಹಳ್ಳಿ ಬಳಿ ಈಗಾಗಲೇ ಹಂಚಿಕೆ ಆಗಿರುವ ಕೈಗಾರಿಕೋದ್ಯಮಿಗಳ ಸಭೆಯನ್ನು ಕರೆಯುತ್ತೇನೆ. ಸಣ್ಣ ಕೈಗಾರಿಕೆಯಾಗಲಿ ಅಥವಾ ದೊಡ್ಡ ಕೈಗಾರಿಕೆಯಾಗಲಿ ಕೂಡಲೇ ಸ್ಥಾಪಿಸಲು ಕ್ರಮ ಕೈಗೊಳ್ಳಬೇಕು. ಅವ್ರಿಗೇನಾದರೂ ತೊಂದರೆ ಸಮಸ್ಯೆಗಳಿದ್ದರೆ ಬಗೆಹರಿಸಿಕೊಳ್ಳುವುದಾಗಿ ಭರವಸೆ ನೀಡುತ್ತೇನೆ. ಕನಶೆಟ್ಟಿ ಹಳ್ಳಿ ಬಳಿ ದೊಡ್ಡ ಕೈಗಾರಿಕೆಗಳನ್ನು ಸ್ಥಾಪಿಸಲು ಪ್ರಯತ್ನ ಮಾಡುತ್ತೇನೆ ಎಂದು ಸುಧಾಕರ್ ವಿವರಿಸಿದರು. ತಾಲೂಕಿನಲ್ಲಿ ಇತ್ತೀಚೆಗೆ ಟೊಮೆಟೊ ಬೆಳೆಗೆ ತಗುಲಿರುವ ಎಲೆ ಮುದುಳು ಮತ್ತು ಸುರುಗು ರೋಗದ ಕುರಿತು ಮಾತನಾಡಿ, ಚುನಾವಣೆ ಪ್ರಚಾರದ ಸಮಯದಲ್ಲಿ ನಾನೇ ಖುದ್ದಾಗಿ ನೋಡಿದ್ದೇನೆ. ಬಿಳಿ ನೊಣದಿಂದ ರೋಗ ಹರಡುತ್ತಿದೆ. ರೈತರಿಗೆ ಸೂಕ್ತ ಮಾರ್ಗದರ್ಶನ ಅತ್ಯವಶ್ಯಕ. ಒಬ್ಬರಿಗೆ ಲಾಭವಾಯಿತು ಎಂದು ಎಲ್ಲರೂ ಅದೇ ಬೆಳೆಗೆ ಮುಗಿಬಿಡುವುದು ಸರಿಯಲ್ಲ. ದಾಳಿಂಬೆ ಬೆಳೆಗೂ ಇದೇ ಗತಿಯಾಗಿ ಬಹಳಷ್ಟು ನಷ್ಟವಾಯಿತು ಎಂದು ವಿವರಿಸಿದರು. ರಸಗೊಬ್ಬರ ಮತ್ತು ಕ್ರಿಮಿನಾಶಕಗಳನ್ನು ಬಳಸುವುದರಿಂದ ವೈರಸ್ಗಳು ಉತ್ಪತ್ತಿಯಾಗುತ್ತಿವೆ. ಭೂಮಿಯ ಫಲವತ್ತೆಗಾಗಿ ಬೆಳೆ ಬದಲಾವಣೆ ಮಾಡಬೇಕು. ಕೃಷಿ ವಿಜ್ಞಾನಗಳ ಜೊತೆ ಮಾತುಕತೆ ನಡೆಸಿ ಪರ್ಯಾಯ ಬೆಳೆ ಪದ್ಧತಿ ಅಳವಡಿಸಿಕೊಳ್ಳಲು ಮಾರ್ಗದರ್ಶನ ಕೊಡಿಸಲಾಗುವುದು ಎಂದು ಸುಧಾಕರ್ ವಿವರಿಸಿದರು. ಸಚಿವನಾಗಿ ನಾನು ಇವತ್ತು ರಾಜ್ಯದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀನಿ ಅಂದರೆ ಈ ಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿದ ಪರಿಣಾಮ ಇವತ್ತು ನಾನು ರಾಜ್ಯದಲ್ಲಿ ಸಚಿವನಾಗಿರ್ತಕ್ಕಂಥ ಅವಕಾಶ ಲಭಿಸಿದೆ. ಆದ್ದರಿಂದ ನನ್ನ ಮೊದಲ ಕರ್ತವ್ಯ ಈ ಕ್ಷೇತ್ರದ ಜನ ನನ್ನ ಈ ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥ ಕಾರಣದಿಂದ ನಾನು ಸುಮಾರು 1992 ಇಸ್ವಿಯಲ್ಲಿ ನಮ್ಮ ತಂದೆಯವರು ಶಾಸಕರಾಗಿ ಆಯ್ಕೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ. ಬಹುಶಃ ಇವತ್ತಿಗೆ 31 ವರ್ಷಗಳ ಕಳೆದಿದೆ. 31 ವರ್ಷಗಳ ನಂತರ ಈ ಕ್ಷೇತ್ರಕ್ಕೆ ಸಚಿವರಾಗ್ತಕ್ಕಂಥ ಒಂದು ಅವಕಾಶ ಲಭಿಸಿದೆ. ಬಹುಶಃ 10 ವರ್ಷಗಳ ಒಂದು ಹಿನ್ನಡೆ ಏನಾಗಿತ್ತು ರಾಜಕೀಯವಾಗಿ, ನನ್ನ ಮತ್ತು ನಮ್ಮ ಕುಟುಂಬದ ಮೇಲೆ ಅಪಾರವಾದಂಥ ನಂಬಿಕೆ ಮತ್ತು ವಿಶ್ವಾಸ ಇಟ್ಟಿರ್ತಕ್ಕಂಥ ಈ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಅಸಂಖ್ಯಾತ ಕಾರ್ಯಕರ್ತರು, ನಿಷ್ಠಾವಂತ ಅಭಿಮಾನಿಗಳು ಮತ್ತು ನಮ್ಮ ಮುಖಂಡರು, ಅವರ ನಂಬಿಕೆ ನನ್ನ ಮೇಲೆ ಇದ್ದೇ ಇದ್ದರೆ ಬಹುಶಃ ನಾನು ಇವತ್ತು ಈ ಸ್ಥಾನದಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆದ್ದರಿಂದ ನಾನು ಕೂಡಲೇ ಏನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದೆ. ನಿನ್ನೆ ಬರೋಣ ಅಂತಿದ್ದೆ, ಆದರೆ ಭಾಳಷ್ಟು ಜನ ಅಲ್ಲೇ ಬಂದಿದ್ದರು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇತರ ಕೆಲವು ನಾಯಕರನ್ನು ಭೇಟಿ ಮಾಡ್ತಕ್ಕಂಥ ಜವಾಬ್ದಾರಿ ಇತ್ತು. ಆ ಕಾರಣದಿಂದ ನಿನ್ನೆ ನಾನು ಭಾಳಷ್ಟು ತಡ ಆದರೂ ಕೂಡ ಬರಲಿಕ್ಕಾಗಲಿಲ್ಲ. ಅದರಿಂದ ಇವತ್ತು ಬೆಳಗ್ಗೆನೇ ನಾನು ನನ್ನ ಕ್ಷೇತ್ರಕ್ಕೆ ಬರಬೇಕು. ಎಲ್ಲ ಏನು ಇವತ್ತು ಇಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರಗಳು ಇಲ್ಲೆಲ್ಲ ಭೇಟಿ ಮಾಡಿ ಏನು ಇವತ್ತು ಜಾತ್ಯಾತೀತವಾಗಿ ಎಲ್ಲ ಜಾತಿ ಧರ್ಮದ ಜನ ಇವತ್ತು ನಾನು ಕೈ ಹಿಡಿದಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ದೇವಸ್ಥಾನಗಳಾಗಿರ್ಬೋದು, ದರ್ಗಾಗಳಾಗಿರ್ಬೋದು, ಇವನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಒಂದು ಕರ್ತವ್ಯ ಇದೆ. ಅದರಿಂದ ಇವತ್ತು ಎಚ್ ಕ್ರಾಸಲ್ಲಿ ದೇವಸ್ಥಾನದಲ್ಲಿ ಇವತ್ತು ಪ್ರಾರ್ಥನೆಯನ್ನು ಸಲ್ಲಿಸಿ ಇವತ್ತು ಬಂದಿದ್ದೇನೆ. ಈಗ
ಕೈವಾರ ಕ್ಷೇತ್ರ, ಪುಣ್ಯಕ್ಷೇತ್ರ, ಯೋಗಿ ನಾರಾಯಣ ಯತೀಂದ್ರರ ಒಂದು ಕ್ಷೇತ್ರ ಮತ್ತು ನಮ್ಮ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಇರ್ತಕ್ಕಂಥ ಸನ್ನಿಧಿ ಇಲ್ಲಿ ಇವತ್ತು ಬಂದಿದ್ದೀನಿ. ಈಗ ಇಲ್ಲಿಂದ ನಾನು ಮುಂದೆ ಅಮರನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತೇನೆ ಮತ್ತು ಇಲ್ಲಿ ಇರ್ತಕ್ಕಂಥ ದರ್ಗಾಗೆ ಭೇಟಿ ಕೊಡ್ತೇನೆ. ನಂತರ ನಾನು ಮುರುಗಮಲ್ಲ ಹೋಗಿ ಅಲ್ಲಿ ಮುಕ್ತೇಶ್ವರ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ದರ್ಗಾ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಹತ್ರದಲ್ಲೇ ಎರಡು ಮೂರು ಗ್ರಾಮದಲ್ಲಿ ಕೆಲವು ಕಾರ್ಯಕ್ರಮಗಳಿದ್ದಾವೆ. ಹೆದ್ದೂರಿಗೆ ಹೋಗಬೇಕು, ಅಲ್ಲಿ ಚಲಮಕೋಟೆಗೆ ಹೋಗಬೇಕು. ಇವೆಲ್ಲ ನೋಡಿಕೊಂಡು ನಾನು ಮತ್ತೆ ಮುಂಡಗಲ್ ಚೋಡೇಶ್ವರಿ ನಮ್ಮ ಮನೆಯ ದೇವಸ್ಥಾನ ಅಲ್ಲಿ ಪ್ರಾರ್ಥನೆ ಸಲ್ಲಿಸ್ಕೊಂಡು ಮತ್ತು ನಾನು ಮನೆಗೆ ಹಿಂತಿರುಗಿ ನಂತರ ಬೇರೆ ಎರಡು ನಮ್ಮ ಕ್ಷೇತ್ರದಲ್ಲಿ ನಾಗ್ಯಾನಲ್ಲಿ ಒಂದು ಕಾರ್ಯಕ್ರಮ ಇದೆ ಮತ್ತು ಒಂದು ಮೊಬೈಲ್ ಕಾರ್ಯಕ್ರಮ ಇದೆ. ಇವರೆಲ್ಲರಲ್ಲೂ ಇವತ್ತು ನಾನು ಸಂಜೆ ರಾತ್ರಿಯೊಳಗೆ ನಾನು ಇದೆಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಬಂದಿದ್ದೆ. ಸರ್, ಯಾವ ಖಾತೆ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ರಾಜ್ಯಪಾಲರು ಖಾಸಗಿ ಕಾರ್ಯಕ್ರಮಕ್ಕೆ ರಾಜ್ಯದಿಂದ ಹೊರಗೆ ಉಳಿದಿದ್ದಾರೆ. ಮುಖ್ಯಮಂತ್ರಿಗಳು ಅವರಿಗೆ ಪಟ್ಟಿಯನ್ನು ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ, ಆದರೆ ನಿಖರವಾಗಿ ಇಲ್ಲ. ಮಾಧ್ಯಮಗಳಲ್ಲಿ ಏನೇನೋ ಊಹ ಹೋಗಿದ್ದಾವೆ. ಅದರಿಂದ ರಾಜ್ಯಪಾಲರ ಅಂಕಿತ ಆಗದಿರಾ ನಾವು ಇಂಥದ್ದೇ ಖಾತೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸರ್, ಕ್ಷೇತ್ರ ಈಗ ಭಾಳಷ್ಟು ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಮುಖಂಡ ಕೋಲಾರ ಜಿಲ್ಲೆಯಲ್ಲಿ ಮೊದಲನೇದಾಗಿ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು, ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಆದ್ಯತೆ ಕೊಡಬೇಕಿದೆ, ಹಾಗೂ ಕೈಗಾರಿಕೆಗಳ ಸ್ಥಾಪನೆ ಆಗಬೇಕಾಗಿದೆ ತ್ವರಿತವಾಗಿ. ಭಾಳಷ್ಟು ಜನ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಇವತ್ತು ಯುವಕರು ಇರ್ಬೋದು ಯುವತಿಯರಿರ್ಬೋದು ಭಾಳಷ್ಟು ತೊಂದರೆಯಲ್ಲಿದ್ದಾರೆ. ವ್ಯವಸಾಯದಲ್ಲಿ ಇವತ್ತು ಲಾಭ ಇಲ್ಲ, ನಷ್ಟ ಭಾಳಷ್ಟು ಆಗ್ತಾಯಿದೆ. ಇವತ್ತು ಪ್ರಮುಖವಾಗಿ ನಾವೆಲ್ಲರೂ ನೆಚ್ಚಿಕೊಂಡಿರ್ತಕ್ಕಂಥ ಟೊಮೊಟೊ ಬೆಳೆಯಲ್ಲಿದೆ, ಅದರಲ್ಲಿ ಇವತ್ತು ಭಾಳಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇದೇ ರೀತಿ ನಾವು ಮುಂದುವರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಭವಿಷ್ಯತ್ತಿನ ದೃಷ್ಟಿಯನ್ನಿಟ್ಕೊಂಡು ಇವತ್ತು ಪರ್ಯಾಯ ವ್ಯವಸ್ಥೆ, ಪರ್ಯಾಯ ಬದುಕ್ತಕ್ಕಂಥ ಮಾರ್ಗಗಳನ್ನು ನಾವು ಇವತ್ತು ಜನರ ಮುಂದೆ ತಂದು ಇಡಬೇಕಾಗುತ್ತೆ. ಒಬ್ಬ ಜವಾಬ್ದಾರಿಯುತ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮೆಲ್ಲ ಕರ್ತವ್ಯ. ಅದರಿಂದ ಎರಡು ಜಿಲ್ಲೆಗಳ ಒಂದು ಒಟ್ಟಾರೆ ಇದರಲ್ಲಿ ನಾವು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜವಾಬ್ದಾರಿ ಯಾರಿಗೆ ಸಿಗುತ್ತೆ, ಕೋಲಾರ ಜಿಲ್ಲೆ ಜವಾಬ್ದಾರಿ ಸಿಗುತ್ತೆ. ಆದರೂ ನಾವು ಎರಡು ಜಿಲ್ಲೆಯ ಶಾಸಕರು ನಾವೇನಿದ್ದೀವಿ ಕಾಂಗ್ರೆಸ್ ಪಕ್ಷದಲ್ಲಿ, ಅವರೆಲ್ಲರನ್ನೂ ಒಳಗೊಂಡಂತೆ ಇನ್ನು ವಿರೋಧ ಪಕ್ಷದಲ್ಲಿ ಕೂಡ ಅವರ ಸಹಕಾರವನ್ನು ಪಡ್ಕೊಂಡು ಒಟ್ಟಾರೆ ಸಮಗ್ರವಾಗಿ ಜಿಲ್ಲೆಯ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಸರ್, ವೈಟ್ ಫ್ಲೈ ಅಂತೇಳಿ ಹೇಳ್ತಾರೆ. ಈಗಾಗಲೇ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನಾನೇ ಖುದ್ದ ಒಂದು ಎರಡು ಮೂರು ಟೊಮೊಟೊ ಬೆಳೆ ಇಟ್ಟಿರ್ತಕ್ಕಂಥ ತೋಟಗಳನ್ನು ನಾನು ನೋಡಿದೆ. ಬೆಳೆ ಇದ್ದಂಥದ್ರಲ್ಲೂ ಇವತ್ತು ವೈಟ್ ಫ್ಲೈ ಆಗಿದೆ, ಹೊಸದಾಗಿ ನಾರು ಇಟ್ಟಿರ್ತಕ್ಕಂಥದ್ರಲ್ಲೂ ವೈಟ್ ಫ್ಲೈ ಆಗಿದೆ. ಬಹುಶಃ ಎಲ್ಲೋ ಒಂದು ಕಡೆ ನಾವು ರೈತರಿಗೆ ಸೂಕ್ತವಾದಂಥ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು ಅತ್ಯವಶ್ಯಕ. ನಾವು ಯಾರೋ ಒಬ್ಬರು ಲಾಭ ಮಾಡಿದ್ರು ಅಂಥೇಳಿ ಎಲ್ಲ ಅದೇ ದಾರಿ ಹಿಡಿತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮಗೆ ಅದು ಮಾರ್ಕ್ ಆಗ್ತಾ ಇತ್ತು. ಕೆಲವು ವರ್ಷಗಳ ಹಿಂದೆ ತೋಟಗಾರಿಕೆ ಬೆಳೆ ಆದಂಥ ಏನು ನಮ್ಮ ದಾಳಿಂಬೆ ಬೆಳೆ ಎಲ್ಲೋ ಬಾಗಲಕೋಟೆ ಕಡೆಯಿಂದ ಬಂದು ಹಿರಿಯೂರು ಕಡೆ ಬಂತು ಮತ್ತು ನಮ್ಮ ಭಾಗಕ್ಕೆ ಬಂತು. ಪ್ರಾರಂಭದಲ್ಲಿ ಕೆಲವು ರೈತರಿಗೆ ಒಳ್ಳೆ ಲಾಭ ಕೂಡ ಸಿಗ್ತು, ಆದರೆ ಅದನ್ನೇ ಎಲ್ಲ ಹೆಚ್ಚಾಗಿ ಆ ಬೆಳೆಯನ್ನೇ ನಂಬಿಕೊಂಡು ಹೋದಂಥ ಸಂದರ್ಭದಲ್ಲಿ ಅದಕ್ಕೂ ಇದೇ ರೀತಿಯಾದಂಥ ಒಂದು ವೈರಸ್ ಅಟ್ಯಾಕ್ ಆಯಿತು, ಭಾಳಷ್ಟು ನಷ್ಟ ಆಯಿತು. ಅದರಿಂದ ಇವತ್ತು ಏನು ನಾವು ಭೂಮಿಯ ಫಲವತ್ತತೆಗೋಸ್ಕರ ನಾವು ಏನು ಇವತ್ತು ಭಾಳಷ್ಟು ಪೆಸ್ಟಿಸೈಡ್ಸನ್ನು ಕ್ರಿಮಿನಾಶಕಗಳನ್ನು ಮತ್ತೊಂದನ್ನೆಲ್ಲ ಉಪಯೋಗಿಸ್ತೀವಿ, ಎಲ್ಲೋ ಒಂದು ಕಡೆ ಅದಕ್ಕೆ ಪರ್ಯಾಯವಾಗಿ ಇವತ್ತು ವೈರಸ್ಗಳು ಡೆವಲಪ್ ಆಗ್ತಾ ಇದೆ, ಉತ್ಪಾದನೆ ಆಗ್ತಾ ಇದೆ. ಅದರಿಂದ ನಾವು ಭೂಮಿಯಲ್ಲಿ ಒಂದೇ ಸಮನಾಗಿ ಒಂದೇ ಬೆಳೆಯನ್ನು ಇಡ್ತಕ್ಕಂಥದ್ದನ್ನು ಕೂಡ ಬದಲಾವಣೆ ಮಾಡ್ತಕ್ಕಂಥ ಒಂದು ಆಲೋಚನೆಗಳನ್ನು ಮಾಡಬೇಕಾಗುತ್ತೆ. ಅದ್ರ ಬಗ್ಗೆನೂ ನಾನು ಕೃಷಿ ವಿಶ್ವವಿದ್ಯಾಲಯದ ಏನು ಇವತ್ತು ಸೈಂಟಿಸ್ಟ್ ಇದ್ದಾರೆ, ವಿಜ್ಞಾನಿಗಳ ಜೊತೆ ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ನಮ್ಮ ರೈತರಿಗೆ ಪರ್ಯಾಯವಾಗಿ ಬೆಳೆ ಪದ್ಧತಿಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದಕ್ಕೆ ಮಾರ್ಗದರ್ಶನ ನೀಡ್ತಕ್ಕಂಥ ಒಂದು ಪ್ರಯತ್ನ. ಸರ್, ಕೈಗಾರಿಕಾ ಇಲಾಖೆಯ ಚೀಫ್
ಸೆನ್ಸಿಟಿವಿಟಿ ಆಫೀಸರ್ ಅವ್ರಿಗೆ ನಿಗದಿ ಮಾಡಿದ್ದೆ. ಅವತ್ತು ನಮ್ಮ ಸಭಾಧ್ಯಕ್ಷರು ವಿಧಾನಸಭೆಯ ಸಭಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಇದ್ದಿತ್ತು, ಅವತ್ತು ಸ್ವಲ್ಪ ತಡ ಆಯಿತು. ನಂತರ ನಾವು ತುರ್ತಾಗಿ ಮಂತ್ರಿ ಮಂಡಲ ವಿಸ್ತರಣೆ ವಿಚಾರವಾಗಿ ದೆಹಲಿಗೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದ್ದರಿಂದ ಆ ಸಭೆಯನ್ನು ನಾನು ರದ್ದು ಮಾಡಿಸಿದ್ದೆ. ಈಗ ಮತ್ತೊಂದು ಜವಾಬ್ದಾರಿ ನನ್ನ ಹೆಗಲಿಗೆ ಇವತ್ತು ಕೊಟ್ಟಿದ್ದಾರೆ. ಆದ್ದರಿಂದ ಆದಷ್ಟು ತ್ವರಿತವಾಗಿ ಕೈಗಾರಿಕಾ ಅಭಿವೃದ್ಧಿ ಆಲಯ ಇದಕ್ಕೆ ಅಧಿಕಾರಿಗಳನ್ನು ಕರೆಸಿ, ಏನಿವತ್ತು ಎರಡು ಕೈಗಾರಿಕೆ ಪ್ರದೇಶಗಳಿದ್ದಾವೆ ಮಸ್ತೇಹಳ್ಳಿ ಮತ್ತು ನಮ್ಮ ಕನ್ಷಟ್ಟಹಳ್ಳಿ ಸೋಮ್ಯಾಜಹಳ್ಳಿ ಕೃಷ್ಣರಾಜ ಪ್ರಭಾಗದಲ್ಲಿ ಇರ್ತಕ್ಕಂಥದ್ದು, ಆದಷ್ಟು ತ್ವರಿತವಾಗಿ ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದು ಮತ್ತು ಏನೀಗಾಗಲೇ ಮಸ್ತೇಹಳ್ಳಿ ಭಾಗದಲ್ಲಿ ಕೈಗಾರಿಕೆಗಳ ಪ್ರಾರಂಭಕ್ಕೆ ಏನಿವತ್ತು ಕೈಗಾರಿಕೋದ್ಯಮಿಗಳನ್ನು ಗುರುತಿಸಿದರೆ ಬಹುಶಃ ಅವರ ಸಭೆಯನ್ನು ಕೂಡ ಕರಿಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅವರಲ್ಲೂ ನಾನು ಮನವಿ ಮಾಡಿ ತ್ವರಿತವಾಗಿ ತಾವು ಕೈಗಾರಿಕೆಗಳು ಸ್ಥಾಪನೆ ಆಗಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು. ಅದು ದೊಡ್ಡ ಕೈಗಾರಿಕೆ ಮಾಡ್ತಾರೋ ಸಣ್ಣ ಕೈಗಾರಿಕೆ ಮಾಡ್ತಾರೋ ಯಾವ ಉದ್ದೇಶಕ್ಕೆ ಅವರು ಪಡೆದಿದ್ದಾರೆ ಕೂಡಲೇ ಆಗಬೇಕು. ಅವ್ರಿಗೇನಾದರೂ ತೊಂದರೆ ಇದ್ದಲ್ಲಿ ಆ ಸೌಲಭ್ಯಗಳನ್ನು ನಾನು ಒದಗಿಸ್ಕೊಳ್ಳೋದಕ್ಕೆ ತಯಾರಿದ್ದೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟು ಆದಷ್ಟು ಶೀಘ್ರವಾಗಿ ನಾವು ಈ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ಬೇಕು ಅಂತಿದೆ. ಇವತ್ತೇನು ಕಡಶೆಟ್ಟಹಳ್ಳಿ ಸೋಮ್ಯಾಜಹಳ್ಳಿ ಕೃಷ್ಣರಾಜಪುರ ಭಾಗದಲ್ಲಿದೆ, ಅಲ್ಲಿ ದೊಡ್ಡ ಕೈಗಾರಿಕೆಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಒಂದು ಮಾಡ್ತೀನಿ. ಈ ರೀತಿ ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಆದ್ಯತೆ ಕೊಡ್ತೀರ, ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ.